ಉತ್ತರ ಕರ್ನಾಟಕ ಇತಿಹಾಸವನ್ನು ನಾನು ತಿಳಿಸಿಕೊಡುತ್ತೇನೆ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಉತ್ತರ ಕನ್ನಡ ಜಿಲ್ಲೆಯು ಕರ್ನಾಟಕ ರಾಜ್ಯದ 5ನೇ ಅತಿದೊಡ್ಡ ಜಿಲ್ಲೆಯಾಗಿದ್ದು ಹೇರಳವಾದ ನೈಸರ್ಗಿಕ ಸಂಪನ್ಮೂಲಗಳನ್ನು ಹೊಂದಿದೆ ದಟ್ಟವಾದ ಅರಣ್ಯ ದೀರ್ಘಕಾಲಿಕ ನದಿಗಳು ಮತ್ತು ಹೇರಳವಾಗಿರುವ ಸಸ್ಯ ಮತ್ತು ಪ್ರಾಣಿಗಳೊಂದಿಗೆ ಸುಮಾರು 140 ಕಿ ಮೀ ಉದ್ದದ ಕರಾವಳಿ ರೇಖೆಯೊಂದಿಗೆ ಜಿಲ್ಲೆಯು ವೈವಿಧ್ಯಮಯ ಭೌಗೋಳಿಕ ಲಕ್ಷಣಗಳನ್ನು ಹೊಂದಿದೆ ಉತ್ತರ ಕನ್ನಡ ಅಥವಾ ಉತ್ತರ ಕೆನರಾ ಎಂದು ಕರೆಯಲ್ಪಡುವ ಉತ್ತರ ಕನ್ನಡ ಭಾರತದ ಕರ್ನಾಟಕ ರಾಜ್ಯದ ಕೊಂಕಣ ಜಿಲ್ಲೆಯಾಗಿದೆ ಇದು ಉತ್ತರಕ್ಕೆ ಗೋವಾ ಮತ್ತು ಬೆಳಗಾಂ ಜಿಲ್ಲೆ ಪೂರ್ವದಲ್ಲಿ ಧಾರವಾಡ ಜಿಲ್ಲೆ ಮತ್ತು ಹಾವೇರಿ ಜಿಲ್ಲೆ ದಕ್ಷಿಣಕ್ಕೆ ಶಿವಮೊಗ್ಗ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಮತ್ತು ಪಶ್ಚಿಮಕ್ಕೆ ಅರೇಬಿಯನ್ ಸಮುದ್ರದಿಂದ ಗಡಿಯಾಗಿದೆ ಕಾರವಾರ ನಗರವು ಜಿಲ್ಲೆಯ ಆಡಳಿತ ಕೇಂದ್ರವಾಗಿದೆ ಒಟ್ಟು 10.25 ಲಕ್ಷ ಹೆಕ್ಟೇರ್ ಭೂಮಿಯಲ್ಲಿ ಅದರಲ್ಲಿ 8.28 ಹೆಕ್ಟೇರ್ ಅರಣ್ಯ ಭೂಮಿ ಮತ್ತು ಕೇವಲ 1.2 ಲಕ್ಷ ಹೆಕ್ಟೇರ್ ಭೂಮಿ ಸರಿಸುಮಾರು 10% ಕೃಷಿ ತೋಟಗಾರಿಕೆ ಅಡಿಯಲ್ಲಿದೆ ಉತ್ತರ ಕನ್ನಡ 350 ರಿಂದ 525 ರವರೆಗೆ ಕದಂಬ ಸಾಮ್ರಾಜ್ಯದ ನೆಲೆಯಾಗಿತ್ತು ಅವರು ಬನವಾಸಿಯಿಂದ ಆಳಿದರು ಚಾಲುಕ್ಯರು ಕಡಂಬರನ್ನು ವಶಪಡಿಸಿಕೊಂಡ ನಂತರ ಜಿಲ್ಲೆಯು ಚಾಲುಕ್ಯರು ರಾಷ್ಟ್ರಕೂಟರು ಹೊಯಸಳರು ಮತ್ತು ವಿಜಯನಗರ ಸಾಮ್ರಾಜ್ಯಗಳಂತಹ ಸತತ ಸಾಮ್ರಾಜ್ಯಗಳ ಆಳ್ವಿಕೆಗೆ ಒಳಪಟ್ಟಿತು ಪ್ರಸಿದ್ಧ ಮೊರೊಕನ್ ಪ್ರವಾಸಿ ಇಬ್ನ್ ಬಟುಟಾ ಅವರು ಹುನ್ನೂರಿನಲ್ಲಿರುವ ನವಾಯತ್ ಸುಲ್ತಾನ್ ಜಮಾಲ್ ಅಲ್ ದಿನ್ ಅವರ ರಕ್ಷಣೆಯಲ್ಲಿ ಜಿಲ್ಲೆಯಲ್ಲಿ ಒಂದು ಕಾಲ ತಂಗಿದ್ದರು ಎಂದು ಹೇಳಲಾಗಿದೆ ಈ ಸ್ಥಳವನ್ನು ಪ್ರಸ್ತುತ ಹೊಸಪಟ್ಟಣ ಎಂದು ಕರೆಯಲಾಗುತ್ತದೆ ಮತ್ತು ಇದು ಹೊನ್ನಾವರ್ ಪಟ್ಟಣದಲ್ಲಿದೆ ಹಳೆಯ ಮಸೀದಿಯ ಅವಶೇಷಗಳು ಮತ್ತು ಅದರ ಮಿನಾರ್ ಅನ್ನು ಇನ್ನೂ ಹಳೆಯಲ್ಲಿ ಕಾಣಬಹುದು ಈ ಜಿಲ್ಲೆಯು 1750ರ ದಶಕದಲ್ಲಿ ಮರಾಠ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿತ್ತು ಮತ್ತು ನಂತರ ಮೈಸೂರು ಸಾಮ್ರಾಜ್ಯದ ಒಂದು ಭಾಗವಾಗಿತ್ತು ಅವರು ಇದನ್ನು 1799ರಲ್ಲಿ 4ನೇ ಮೈಸೂರು ಯುದ್ಧದ ಕೊನೆಯಲ್ಲಿ ಬ್ರಿಟಿಷರಿಗೆ ಬಿಟ್ಟುಕೊಟ್ಟರು ಇದು ಮದ್ರಾಸ್ ಪ್ರೆಸಿಡೆನ್ಸಿಯ ಕನರಾ ಜಿಲ್ಲೆಯ ಪ್ರಾರಂಭಿಕ ಭಾಗವಾಗಿತ್ತು ಈ ಜಿಲ್ಲೆಯನ್ನು 1859ರಲ್ಲಿ ಉತ್ತರ ಮತ್ತು ದಕ್ಷಿಣ ಕನರಾ ಜಿಲ್ಲೆಗಳಾಗಿ ವಿಂಗಡಿಸಲಾಯಿತು ಅಂತಿಮವಾಗಿ ಬ್ರಿಟಿಷರು ಉತ್ತರ ಕನ್ನಡ ಜಿಲ್ಲೆಯನ್ನು 1862ರಲ್ಲಿ ಬಾಂಬೆ ಪ್ರೆಸಿಡೆನ್ಸಿಗೆ ವರ್ಗಾಯಿಸಿದರು 1947ರಲ್ಲಿ ಭಾರತದ ಸ್ವಾತಂತ್ರ್ಯದ ನಂತರ ಬಾಂಬೆ ಪ್ರೆಸಿಡೆನ್ಸಿಯನ್ನು ಬಾಂಬೆ ರಾಜ್ಯವಾಗಿ ಪುನರ್ನಿರ್ಮಿಸಲಾಯಿತು 1956ರಲ್ಲಿ ಬಾಂಬೆ ರಾಜ್ಯದ ದಕ್ಷಿಣ ಭಾಗವನ್ನು ಮೈಸೂರು ರಾಜ್ಯಕ್ಕೆ ಸೇರಿಸಲಾಯಿತು ಇದನ್ನು 1972ರಲ್ಲಿ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು ಉತ್ತರ ಕನ್ನಡವು ಸಮುದ್ರ ವ್ಯಾಪಾರದ ಪ್ರಾಚೀನ ತಾಣವಾಗಿದ್ದು ಅರಬ್ಬರು ಡಚ್ ಪೋರ್ಚುಗೀಸ್ ಫ್ರೆಂಚ್ ಮತ್ತು ನಂತರ ಬ್ರಿಟಿಷರು ಭೇಟಿ ನೀಡಿದರು ಇಬ್ನ್ ಬಟುಟಾ ಅವರ ಒಂದು ಅಥವಾ ಹೆಚ್ಚಿನ ಪ್ರಯಾಣದ ಸಮಯದಲ್ಲಿ ಈ ಮಾರ್ಗದಲ್ಲಿ ಹಾದುಹೋದರು ಗಮನಾರ್ಹ ಮತ್ತು ಸುಂದರವಾದ ಐತಿಹಾಸಿಕ ಪ್ರಾಮುಖ್ಯತೆಯ ಸದಾಶಿವಗಡ್ ಕೋಟೆ ಈಗ ಕಾಳಿ ನದಿ ಸೇತುವೆಯಿಂದ ನೆಲೆಗೊಂಡಿರುವ ಜನಪ್ರಿಯ ಪ್ರವಾಸಿ ತಾಣವಾಗಿದೆ ಇದನ್ನು ನದಿ ಮತ್ತು ಅರೇಬಿಯನ್ ಸಮುದ್ರದ ಸಂಗಮದಲ್ಲಿ ನಿರ್ಮಿಸಲಾಗಿದೆ 1882ರಲ್ಲಿ ಉತ್ತರ ಕನ್ನಡಕ್ಕೆ ಭೇಟಿ ನೀಡಿದ ಖ್ಯಾತ ಬಂಗಾಳಿ ಕವಿ ಮತ್ತು ನೊಬೆಲ್ ಪ್ರಶಸ್ತಿ ವಿಜೇತ ರವೀಂದ್ರನಾಥ ಟ್ಯಾಗೋರ್ ಅವರು ತಮ್ಮ ಆತ್ಮಚರಿತ್ರೆಯ ಸಂಪೂರ್ಣ ಅಧ್ಯಾಯವನ್ನು ಈ ಪಟ್ಟಣಕ್ಕೆ ಅರ್ಪಿಸಿದರು 22 ವರ್ಷದ ರವೀಂದ್ರನಾಥ ಟ್ಯಾಗೋರ್ ಉತ್ತರ ಕನ್ನಡದಲ್ಲಿ ಜಿಲ್ಲಾ ನ್ಯಾಯಾಧೀಶರಾಗಿದ್ದ ತಮ್ಮ ಸಹೋದರ ಸತ್ಯೇಂದ್ರನಾಥ ಟ್ಯಾಗೋರ್ ಅವರೊಂದಿಗೆ ತಂಗಿದ್ದರು ಗೋವಾದಲ್ಲಿ ಪೋರ್ಚುಗೀಸರ ಕಿರುಕುಳದಿಂದಾಗಿ ವಲಸೆ ಬಂದಿದ್ದರಿಂದ ಈ ಪ್ರದೇಶದಲ್ಲಿ ಚಾರ್ಡೋ ಕುಟುಂಬಗಳು ಗಣನೀಯ ಪ್ರಮಾಣದಲ್ಲಿವೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ